ನಮಸ್ಕಾರ, ಸುದ್ದಿ ಮಧ್ಯಾಹ್ನಕ್ಕೆ ಸ್ವಾಗತ. ನಾನು ಸ್ಮಿತಾ. 2 ವರ್ಷದಿಂದ ಕೊರೋನಾ ಸಂಕಷ್ಟದಲ್ಲಿರುವ ಕಲಾವಿದರಿಗೆ ಆಗುತ್ತಿರುವ ತೊಂದರೆ ನನಗೆ ಬೇಸರ ತಂದಿದೆ ಎಂದು ತುಮಕೂರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರಾಹುಲ್ ಕುಮಾರ್ ಶಹಪುರ್ವಾಡ್ ತಿಳಿಸಿದರು. ಇಂದು ತುಮಕೂರಿನ ಕನ್ನಡ ಭವನದಲ್ಲಿ ಕರ್ನಾಟಕ ವಾದ್ಯಗೋಷ್ಠಿ ಕಲಾವಿದರ ಸಂಘ ಏರ್ಪಡಿಸಿದ ಕನ್ನಡ ರಾಜ್ಯೋತ್ಸವ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಕಲಾವಿದರನ್ನ ನಾವು ಮೊದಲು ಪ್ರೋತ್ಸಾಹಿಸಬೇಕು. ನಾವೇ ಅವರನ್ನ ಪ್ರೋತ್ಸಾಹಿಸದೆ ಹೊರತು ಅವರ ಬದುಕು ಕಷ್ಟಕರವಾಗುತ್ತದೆ. ನಾನು ನನ್ನ ಕೈಲಾದ ಮಟ್ಟಿಗೆ ಅವರಿಗೆ ಸಹಾಯ ನೀಡುತ್ತೇನೆ ಎಂದು ವೈಯಕ್ತಿಕವಾಗಿ 20,000 ರೂಪಾಯಿಗಳನ್ನ ಕಲಾವಿದರ ಸಂಘಕ್ಕೆ ನೀಡಿದರು. ಇದು ನನ್ನ ಚಿಕ್ಕ ಕಾಣಿಕೆಯಷ್ಟೇ, ನಾವುಗಳು ಸದಾ ಕಲಾವಿದರ ಜೊತೆಯಾಗಿರಬೇಕು ಎಂದರು. ಮತ್ತೆ ಇನ್ನೊಂದ್ಸಲ ಬರ್ತೀನಿ ಸಮಾನಕ್ಕೆ, ಈಗ ನಾನು ಹೋಗ್ಬೇಕು. ಹೋಗಕ್ ಮುಂಚೆ ನಾನು ಅನ್ಕೊಂಡಿದ್ದು ಆಗ್ಲಿಲ್ಲ, ಇವಾಗ ಮನಸ್ಸಿಗೆ ಬಹಳ ಅನಿಸಿತು. ಲೈಕ್ ಲಾಸ್ಟ್ 1.5 ಇಯರ್ನಿಂದ ಏನು ಈ ಕನ್ನಡ ಸ್ವಲ್ಪ ಸರಿ ಬರಲ್ಲ, ನನ್ನ ಬಹಳ ಸಮಸ್ಯೆ ಆಗೋಗಿದೆ. ಅಲ್ಲ, ಕರ್ನಾಟಕ ವಾದ್ಯಗೋಷ್ಠಿ ಕಲಾವಿದರದ್ದು ಎಲ್ಲರಿಗೂ ಕೂಡ ಇವಾಗ ಬಹಳ ಕಷ್ಟ. ತುಂಬ ಹೇಳ್ಬಿಟ್ಟು ನನ್ನಲ್ಲಿ ಅವತ್ತು ಗಣೇಶ ಮೀಟಿಂಗಲ್ಲಿ ಕೂಡ ನೆನೆಸಿತು. ನನ್ನ ಗಜಿ ಏನಾದರೂ ನನ್ನ ಜೊತೆ ಕಾಂಟ್ಯಾಕ್ಟ್ ಮಾಡಿದ್ರೆ ನನ್ನಿಂದ ಅಂತ ಹೇಳಿದ್ರೆ ರಾಹುಲ್ ಇಂದ 20,000 ರೂಪಾಯಿ ತುಮಕೂರು ಘಟಕಕ್ಕೆ ನಾನು ಬಹಳ ಚಿಕ್ಕ ಕಾಂಟ್ರಿಬ್ಯೂಷನ್ ಬೇಕಿದೆ. ಬಟ್ ಅಟ್ಲೀಸ್ಟ್ ನೋಡಿ ಇನ್ನು ಎಲ್ಲರೂ ಕೂಡ ಕಾಂಟ್ರಿಬ್ಯೂಟ್ ಮಾಡಿದ್ರೆ, ಯಾಕಂದ್ರೆ ಇನ್ನೋ ಈ ಕಾರ್ಯಕ್ರಮದಲ್ಲಿ ಇಂಥ ಕಾರ್ಯಕ್ರಮ ಯಾವುದಾದ್ರು ಕೂಡಬೇಕಾದ್ರೆ ಸಿಗುವಂತ ಆನಂದ ಇದೆಯಲ್ಲ, ಅದು ಕೊಡುವವರೇ ಸಂತೋಷವಾಗಿಲ್ಲ ಅಂತ ಹೇಳಿದ್ರೆ ಮತ್ತೆ ಇದು ನಾಟ್ ಇದೆ, ಇದಿರಬೇಕು ಅಂತ ಹೇಳಿದ್ರೆ ಎಲ್ಲರೂ ಕೂಡ ಇದನ್ನ ಪ್ರೋತ್ಸಾಹಿಸಬೇಕು, ಇವನ್ನ ಪ್ರೋತ್ಸಾಹಿಸಬೇಕು ಅಂತ ಹೇಳಿ ನಾನು ಅನಿಸುತ್ತೆ. ಸೊ ನನ್ನಿಂದ ಹೆಚ್ಚಿಗೆ ಕಾಂಟ್ರಿಬ್ಯೂಷನ್ ನಾನು ಪುಟ್ಟು ಅಂದ್ರೆ ನಾನು ಈಗ ಹೋಗಿಲ್ಲ ಅಂದ್ರೆ ನನಗೆ ಕಷ್ಟ ಆಗ್ತದೆ, ಅದಕ್ಕಾಗಿ ನಾನು ಹೋಗ್ಲೇಬೇಕು. ತಿಳಿಸಿ ಉದ್ಘಾಟನೆ ಪ್ಲೀಸ್. ನಂತರ ಶಾಸಕ ಜ್ಯೋತಿ ಗಣೇಶ್ ಕಾರ್ಯಕ್ರಮದ ಉದ್ಘಾಟನೆ ಮಾಡಿ ಮಾತನಾಡಿ, ಕಲಾವಿದರು ಬಹಳ ಸಂಕಷ್ಟದಲ್ಲಿದ್ದಾರೆ, ನಾವು ಕೂಡ ಕೈಲಾದ ಸಹಾಯ ಮಾಡುತ್ತಲೇ ಬಂದಿದ್ದೇವೆ, ಮುಂದೆಯೂ ಕೂಡ ಸಹಾಯ ಮಾಡುತ್ತೇವೆ ಎಂದು ತಿಳಿಸಿದರು. ಕೊರೋನಾ ಸಂಕಷ್ಟದಲ್ಲಿ ಕಲಾವಿದರಿಗಾಗಿ ತುಮಕೂರಿನಲ್ಲಿ ಜನ್ಮ ತಾಳಿದ ಅಖಿಲ ಕರ್ನಾಟಕ ವಾದ್ಯಗೋಷ್ಠಿ ಸಂಘಕ್ಕೆ ಇಂದು 1 ವರ್ಷ ತುಂಬಿದ ಹಿನ್ನೆಲೆ ಪ್ರಥಮ ವಾರ್ಷಿಕೋತ್ಸವ ಹಾಗೂ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಈ ಸಂದರ್ಭದಲ್ಲಿ ಶ್ರೀ ಶ್ರೀ ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿ, ನಗರ ಶಾಸಕ ಜ್ಯೋತಿ ಗಣೇಶ್, ಕೆಪಿಸಿಸಿ ಮಾಜಿ ಅಧ್ಯಕ್ಷ ಇಕ್ಬಾಲ್ ಅಹಮದ್ ಸೇರಿದಂತೆ ಅನೇಕರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಕ್ಯಾಮರಾಮನ್ ಚೇತನ್ ಜೊತೆ ಗಜೇಂದ್ರ, ಅಮೋಘ್ ಟಿವಿ, ತುಮಕೂರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ವಿಜಯಪುರ ಪಟ್ಟಣದ ವಿಜಯಪುರ ದೇವನಹಳ್ಳಿ ರಸ್ತೆಯ ಮೋರಿ ಹತ್ತಿರವಿರುವ ಶ್ರೀ ವೀರಾಂಜನೇಯ ಸ್ವಾಮಿ ದೇವಾಲಯದಲ್ಲಿ ಕಳ್ಳರು ಕೈಚಳಕ ತೋರಿಸಿದ್ದಾರೆ. ಈ ಕುರಿತಾದ ವರದಿ ಇಲ್ಲಿದೆ ನೋಡಿ. ವಿಜಯಪುರ ಪಟ್ಟಣದ ದೇವನಹಳ್ಳಿ ರಸ್ತೆಯ ವೀರಾಂಜನೇಯ ಸ್ವಾಮಿ ದೇವಾಲಯದಲ್ಲಿ ರಾತ್ರಿ ಕಳ್ಳರು ದೇವಾಲಯದ ಹುಂಡಿಯನ್ನ ಕದ್ದು ಪರಾರಿಯಾಗಿರುವ ಘಟನೆ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಕಳೆದ ವಾರ ದೇವಾಲಯದಲ್ಲಿ ಮೊಬೈಲ್ ವಿಚಾರಕ್ಕೆ ಜಗಳವಾಗಿ ಪೊಲೀಸ್ ಠಾಣೆ ಮೆಟ್ಟಿಲೇರಿತ್ತು. ಇನ್ನು ದೇವಾಲಯದ ಆಡಳಿತ ಮಂಡಳಿ ಅಧ್ಯಕ್ಷರ ಮೇಲೆ ಕೇಸು ದಾಖಲಿಸಿ ಪೊಲೀಸರು ಅಧ್ಯಕ್ಷರನ್ನ ಬಂಧಿಸಿ ಜೈಲಿನಲ್ಲಿಟ್ಟಿದ್ದಾರೆ. ಆದರೆ ಇದೆಲ್ಲದರ ನಡುವೆ ಕಳೆದ ರಾತ್ರಿ ದೇವಾಲಯದ ಬೀಗ ಮುರಿದು ದೇವಾಲಯದ ಹುಂಡಿ ಕದ್ದು ಕಳ್ಳರು ಪರಾರಿಯಾಗಿದ್ದಾರೆ. ಇನ್ನು ಈ ಸಂಬಂಧ ವಿಜಯಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ಪೊಲೀಸರು ತನಿಖೆ ಕೈಗೊಂಡಿದ್ದಾರೆ. ಡಿಸಿ ಶಂಕರ್, ಅಮೋಘ್ ಟಿವಿ, ದೇವನಹಳ್ಳಿ. ಶಿಡ್ಲಘಟ್ಟ ತಾಲೂಕಿನ ಮಳಮಾಚನಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಗ್ರಾಮ ಪಂಚಾಯಿತಿ ವತಿಯಿಂದ ಮಳೆ ನೀರು ಕೊಯ್ಲು, ಗಂಡು ಮಕ್ಕಳ ಶೌಚಾಲಯ ಹಾಗೂ ಇಂಗು ಗುಂಡಿಗಳನ್ನು ನಿರ್ಮಿಸಿದೆ. ಆದರೆ ಯಾವುದೇ ಕಾಮಗಾರಿಯೂ ಪೂರ್ಣಗೊಳ್ಳದೆ ಉಪಯೋಗಕ್ಕೆ ಬಾರದಂತಾಗಿದೆ. ಈ ಕುರಿತಾದ ವರದಿ ಇಲ್ಲಿದೆ ನೋಡಿ. ಗಂಡು ಮಕ್ಕಳ ಶೌಚಾಲಯದಲ್ಲಿ ಮಲಮೂರ್ತ ವಿಸರ್ಜನೆ ಮಾಡಿ ಹೊರಗೆ ಹೋಗಲು ಪೈಪಿನ ವ್ಯವಸ್ಥೆ ಕಲ್ಪಿಸಿಲ್ಲ. ಮಳೆ ನೀರು ಕೊಯ್ಲಿನ ತೊಟ್ಟಿಗೆ ಮುಚ್ಚಳ ಹಾಕದೆ ಹಾಗೆ ಬಿಟ್ಟಿರುವುದು ಹಾಗೂ ಮೇಲ್ಛಾವಣಿಯ ನೀರು ಸರಾಗವಾಗಿ ತೊಟ್ಟಿಗೆ ಸೇರಲು ಪೈಪಿನ ವ್ಯವಸ್ಥೆ ಕಲ್ಪಿಸದೇ ಇರುವುದು, ವಾಟರ್ ಫಿಲ್ಟರ್ ಕೆಟ್ಟು ನಿಂತಿರುವುದು, ನೆನಸು ಗುಂಡಿಗೆ ಪೈಪಿನ ವ್ಯವಸ್ಥೆ ಕಲ್ಪಿಸದೆ ತ್ಯಾಜ್ಯ ನೀರು ಹೋಗದೇ ಇರುವುದು, ಶಾಲೆಯ ಮುಂಭಾಗದಲ್ಲಿ ಚರಂಡಿ ಇದ್ದು ಅದರ ಮೇಲೆ ಸರಿಯಾದ ರೀತಿಯಲ್ಲಿ ಕಲ್ಲುಗಳು ಹಾಕದೆ ಮಕ್ಕಳು ಶಾಲೆಗೆ ಬರುವಾಗ ಹೋಗುವಾಗ ಬಹಳ ತೊಂದರೆಯಾಗುತ್ತಿದೆ. ಹೀಗೆ ಹಲವಾರು ಸಮಸ್ಯೆಗಳ ಆಗರ ತಾಣವಾಗಿದೆ ಮಳಮಾಚನಹಳ್ಳಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ.
ಶಾಲೆಯ ಮುಖ್ಯೋಪಾಧ್ಯಾಯಿನಿ ವರಲಕ್ಷ್ಮಮ್ಮ ಮಾತನಾಡಿ, ಗ್ರಾಮ ಪಂಚಾಯಿತಿ ವತಿಯಿಂದ ನೆನಸುಗುಂಡಿ, ಮಳೆ ನೀರು ಕೊಯ್ಲು, ಗಂಡು ಮಕ್ಕಳ ಶೌಚಾಲಯ ನಿರ್ಮಿಸಿದ್ದು ಯಾವುದೇ ಕಾಮಗಾರಿಯೂ ಪೂರ್ಣಗೊಂಡಿಲ್ಲ. ಇದರಿಂದ ನಮಗೆ ಹಾಗೂ ಮಕ್ಕಳಿಗೆ ಬಹಳ ತೊಂದರೆಯಾಗುತ್ತಿದ್ದು ಇದರ ಬಗ್ಗೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಹಲವಾರು ಬಾರಿ ಮನವಿಗಳನ್ನ ಸಲ್ಲಿಸಿದರೂ ಇತ್ತ ಕಡೆ ಗಮನ ಹರಿಸದೇ ಇರುವುದು ನಮಗೆ ಬಹಳ ತೊಂದರೆಯಾಗುತ್ತಿದೆ. ಮಕ್ಕಳಿಗಾಗಲಿ ನಮಗೆ ಆಗಲಿ ಏನಾದರೂ ತೊಂದರೆಯಾದರೆ ಇದಕ್ಕೆ ಜವಾಬ್ದಾರರು ಯಾರು? ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಿ ವ್ಯವಸ್ಥೆಯನ್ನ ಬಗೆಹರಿಸಬೇಕೆಂದು ಒತ್ತಾಯಿಸಿದರು. ಈಗಿಂದ ಮಳೆ ಕೊಯ್ಲು, ಇಂಗು ಗುಂಡಿ ಇವೆಲ್ಲ ಮಾಡಿಸಿದ್ರು. ಇವೆಲ್ಲ ಅಪೂರ್ಣ ಆಗಿದೆ. ಶಾಲೆ ಪ್ರಾರಂಭ ಆಗಿ ನಾನು ಸುಮಾರು ಸಾರಿ ಗ್ರಾಮ ಪಂಚಾಯಿತಿಯವರಿಗೆ ಅರ್ಜಿಗಳ ಮೂಲಕ ತಿಳಿಸಿರ್ತೇನೆ. ಅವ್ರು ಇನ್ನೂ ಮಾಡಿಕೊಟ್ಟಿಲ್ಲ. ನಮ್ಮ ಮಕ್ಕಳಿಗೆ ತುಂಬ ಅನಾನುಕೂಲ ಆಗಿದೆ. ಇಲ್ಲಿ ಸುಮಾರು 150 ಹತ್ರ ಇದ್ದು 148 ಮಕ್ಕಳ ದಾಖಲಾತಿ ಇದ್ದು ಮಕ್ಕಳಿಗೆ ಆಟದ ಮೈದಾನದ ಕೊರತೆ ಇದೆ. ಮತ್ತು ನಮ್ಮ ಶಾಲೆ ಮುಂದೆ ಮಕ್ಕಳು ಓಡಾಡೋದಕ್ಕೆ ಚರಂಡಿ ವ್ಯವಸ್ಥೆನೂ ಸರಿಯಿಲ್ಲ. ಮಕ್ಕಳೆಲ್ಲ ಬಂದು ಓಡಾಡೋಕ್ಕೆ ತುಂಬ ಅನಾನುಕೂಲ ಆಗಿದೆ. ಇಲ್ಲಿ ಒಂದು ಪಿರಿಯಡ್ ಸಹ ನಾವು ಕೂತ್ಕೊಂಡು ಊಟ ಮಾಡೋಕ್ಕೂ ಆಗಲ್ಲ. ಮಕ್ಕಳಿಗೆ ಕಾವು ಕಾಯೋದಾಗಿದೆ. ಆ ಮಳೆ ಕೊಯ್ಲ ಮೇಲೆ ಏನೂ ಹಾಕಿಲ್ಲ. ಎಲ್ಲ ಅಪೂರ್ಣವಾಗಿದೆ. ಅದೆಲ್ಲ ನೀರು ತುಂಬಿ ಅದ್ರ ಮೇಲೆ ಒಂದು ವ್ಯವಸ್ಥೆ ಏನೂ ಮಾಡಿಲ್ಲ. ಇದನ್ನೆಲ್ಲ ಮಾಡಿಕೊಡ್ಬೇಕು ಅಂತ ಗ್ರಾಮ ಪಂಚಾಯತಿಯವರಲ್ಲಿ ಮತ್ತು ಇನ್ನೂರಿನ ಗಣ್ಯ ವ್ಯಕ್ತಿಗಳು ಮುಖಂಡರುಗಳಲ್ಲಿ ಸುಮಾರು ಸತಿ ಮನವಿ ಮಾಡಿಕೊಡ್ತೀನಿ. ಇದು ನಾನು ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯನಾಗಿ ಕೆಲಸ ನಿರ್ವಹಿಸಬೇಕಾದ್ರೆ ಎಲ್ಲ ಮಾಡಿಕೊಡ್ಬೇಕು ಅಂತ ಅವರಲ್ಲಿ ಮನವಿ ಮಾಡ್ಕೊಡ್ತೀನಿ. ಮಾಡಿರೋ ಕೆಲಸ ಅಪೂರ್ಣವಾಗಿಲ್ಲ ಅಂತ ಹೇಳ್ತಿದ್ದೀರಾ? ಹೌದು. ಸರಿ. ಗ್ರಾಮದ ಮುಖಂಡರಾದ ರವಿ ಬಿಗೌಡರ್ ಅವರು ಶಾಲೆಗೆ ಭೇಟಿ ನೀಡಿ ಸಮಸ್ಯೆಗಳನ್ನು ಆಲಿಸಿ ಮಾತನಾಡಿ, ಶಾಲೆಯ ಸಮಸ್ಯೆಗಳ ಬಗ್ಗೆ ನಮಗೆ ಗಮನಕ್ಕೆ ಬಂದಿದ್ದು ಇಂದು ಭೇಟಿ ನೀಡಿ ಶಾಲೆಯ ಸಮಸ್ಯೆಗಳನ್ನು ಆದಷ್ಟು ಬೇಗ ಬಗೆಹರಿಸಲು ಅಧಿಕಾರಿಗಳಿಗೆ ಸೂಚಿಸುತ್ತೇನೆ ಎಂದು ಭರವಸೆ ನೀಡಿದ್ದರು. ಪ್ರಾಥಮಿಕ ಶಾಲೆ ಏನು ಸಮಸ್ಯೆಗಳಿದೆ ಅದನ್ನು SDMC ಅಧ್ಯಕ್ಷರು ಮತ್ತು ನಮ್ಮ ಮುಖ್ಯೋಪಾಧ್ಯಾಯ ಗಮನ ತಂದಿರ್ತಾರೆ. ಅದನ್ನು ನಾನು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಮತ್ತು ಮುಖಂಡರು ಗಮನ ತಂದು ಆದಷ್ಟು ಬೇಗ ಈಗ ಏನು ಮಳೆ ಕೊಯ್ಲು ಮತ್ತು ಈ ಹಿಂಗು ಗುಂಡಿದು ಮೇಲ್ಭಾಗದ ಒಂದು ಮುಚ್ಚಳನ ಹಾಕದೆ ತೆರವು ಬಿಟ್ಟಿದ್ದಾರೆ. ಅದನ್ನು ಹಾಕಲಿಕ್ಕೆ ಮತ್ತು ಕ್ಲೀನಾಗಿ ಶೌಚಾಲಯ ವ್ಯವಸ್ಥೆ ಮಾಡಿಕೊಡಲಿಕ್ಕೆ ನಾನು ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ಜೊತೆ ಚರ್ಚಿಸಿ ಆದಷ್ಟು ಬೇಗ ಇದನ್ನು ಪೂರ್ಣಗೊಳಿಸ್ಕೊಡ್ತೀನಿ ಅಂತ ಅಧ್ಯಕ್ಷರು ಮತ್ತು ಮುಖಂಡರು ಭರವಸೆಯನ್ನು ಕೊಡ್ತಾ ಇದ್ದಾರೆ. ವೆಂಕಟ ಚಲಪತಿ, ಅಮೋಘ್ ಟಿವಿ, ಶಿಡ್ಲಘಟ್ಟ. ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರವಿದ್ದಾಗ ದಲಿತರ ಉದ್ಧಾರಕ್ಕಾಗಿ ಅನೇಕ ಕಾರ್ಯಕ್ರಮವನ್ನು ರೂಪಿಸಿದ್ದರು. ಸಾವಿರಾರು ಕೋಟಿ ರೂಪಾಯಿಯ ಅನುದಾನ ನೀಡಿ ಅಭಿವೃದ್ಧಿಗೆ ಕಾರಣವಾಗಿತ್ತು. ಬಿಜೆಪಿ ಸರ್ಕಾರ ರಾಜಕೀಯ ಪಿತೂರಿಗಾಗಿ ಅವರ ಮೇಲೆ ಇಲ್ಲಸಲ್ಲದ ಹೇಳಿಕೆಗಳನ್ನು ನೀಡಿ ಜನರ ದಾರಿ ತಪ್ಪಿಸುವ ಕೆಲಸ ಮಾಡುತ್ತಿದ್ದಾರೆ ಎಂದು ಮಾಜಿ ಶಾಸಕ ಮುನಿ ನರಸಿಂಹಯ್ಯ ಹೇಳಿದರು. ದೇವನಹಳ್ಳಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಜಿಲ್ಲಾ SC ಘಟಕದ ದೇವನಹಳ್ಳಿ ಮತ್ತು ವಿಜಯಪುರ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ವೈಫಲ್ಯದ ಬಗ್ಗೆ ಹಾಗೂ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ದಲಿತ ವಿರೋಧಿಗಳು ಎನ್ನುವ ಬಿಜೆಪಿಯವರ ಆರೋಪ ಮಾಡಿರುವ ವಿರುದ್ಧ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾದ ಒಂದು ತಿಂಗಳಲ್ಲಿ ದಲಿತರ ಸಾಲವನ್ನು ಸಂಪೂರ್ಣ ಮನ್ನಾ ಮಾಡಿದ್ದರು. 1537 ಕೋಟಿ ವೆಚ್ಚದಲ್ಲಿ ರಾಜ್ಯದಲ್ಲಿ SC/ST ವಿದ್ಯಾರ್ಥಿ ನಿಲಯವನ್ನು ನೀಡಿದ್ದಾರೆ. 16 ವಿಶ್ವವಿದ್ಯಾನಿಲಯಗಳು ಹಾಗೂ ಸ್ನಾತಕೋತ್ತರ ವತಿ ಶಾಲೆಗಳನ್ನು ನೀಡಿದ್ದು ಅಂಬೇಡ್ಕರ್, ಜಗಜ್ಜೀವನರಾಮ್, ವಾಲ್ಮೀಕಿ ಹೆಸರಿನಲ್ಲಿ 8,199 ಭವನಗಳನ್ನು ನೀಡಿದ್ದಾರೆ. ನಮ್ಮ ರಾಜ್ಯದಿಂದ GST ಮುಖಾಂತರ ಹೋಗಿರುವ ಹಣವನ್ನು ಸರಿಯಾಗಿ ನಮ್ಮ ರಾಜ್ಯಕ್ಕೆ ನೀಡುತ್ತಿಲ್ಲ. ಇತ್ತೀಚೆಗೆ ನಡೆದ ಉಪಚುನಾವಣೆಯಲ್ಲಿ ಹಾನಗಲ್ನ ಫಲಿತಾಂಶಕ್ಕೆ ಆಡಳಿತ ಪಕ್ಷ ಬೆದರಿದ್ದರಿಂದ ತಾಲೂಕು ಮತ್ತು ಜಿಲ್ಲಾ ಪಂಚಾಯಿತಿ ಚುನಾವಣೆ ಸದ್ಯಕ್ಕಿಲ್ಲ ಎಂದು ಘೋಷಿಸಿದ್ದಾರೆ. ಜನರ ಕಣ್ಣೊರೆಸಲು ಪೆಟ್ರೋಲ್ ಮತ್ತು ಡೀಸೆಲ್ ದರ ಕಡಿಮೆ ಮಾಡಿದ್ದಾರೆ ಎಂದು ವ್ಯಂಗ್ಯವಾಡಿದರು. 8,699 ಭವನಗಳನ್ನು 840 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವರ ಅವಧಿಯಲ್ಲಿ ನಿರ್ಮಾಣ ಮಾಡಿದ್ದಾರೆ. ಹಾಗಾದರೆ ಇವರಿಗೆ ದಲಿತರ ಬಗ್ಗೆ ಕಳಕಳಿ ಇಲ್ವಾ? ಸಿದ್ದರಾಮಯ್ಯನವರಿಗೆ ಇಲ್ಲದೆ ಇದ್ದಿದ್ರೆ ಇಷ್ಟೆಲ್ಲ ಏನಕ್ಕೆ ಮಾಡ್ತಿದ್ರು ಇವರು? ಮತ್ತೆ ಇವತ್ತು SC/ST ಮತ್ತು ಅಲೆಮಾರಿಗಳಿಗೆ 72 ಸಮುದಾಯ ಭವನಗಳನ್ನು ನಿರ್ಮಾಣ ಮಾಡಿದ್ದಾರೆ. 222 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಶೈಕ್ಷಣಿಕ ಆರ್ಥಿಕ ಯೋಜನೆಗಳನ್ನು ಜಾರಿಗೆ ತಗೊಂಡು ಬಂದಿದ್ದಾರೆ. ದಲಿತ ಸಮುದಾಯದ ಉದ್ಯಮಿಗಳಿಗೆ 4% ಬಡ್ಡಿ ದರದಲ್ಲಿ, ಯಾರು ನಮ್ಮ SC/ST ಉದ್ಯಮ ನಡೆಸ್ತೀವಿ ಅವರಿಗೆ 4% ಬಡ್ಡಿ ದರದಲ್ಲಿ
ಸುಮಾರು 10 ಕೋಟಿ ರೂಪಾಯಿಗಳ ತನಕ ಸಾಲವನ್ನು ಕೊಟ್ಟಿದ್ದಾರೆ. ಈ ಯೋಜನೆಗೆ 1597 ಜನ ಇದರಲ್ಲಿ ಫಲಾನುಭವಿಗಳು ಅನುಕೂಲವನ್ನು ಪಡ್ಕೊಂಡಿದ್ದಾರೆ. ಓರ್ಲಿ ಒಂದು ವಸತಿ ಶಾಲೆ ಪರಿಶಿಷ್ಟ ಜಾತಿಗೆ ಆಗಿ ತೆರೆಯಲಾಯಿತು. ಇದರಲ್ಲಿ 74,300 ವಿದ್ಯಾರ್ಥಿಗಳು ಇವತ್ತು ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ. ನಿಮಗೆ ಗೊತ್ತಿದೆ ಇವತ್ತೇನು ಎಲ್ಲ ಕಡೆ ನಿರ್ಮಾಣ ಆಗಿದೆ ವಸತಿ ಶಾಲೆಗಳು. ಮೊದಲಿಗೆ ಬರೀ SC/ST ಹಾಸ್ಟೆಲ್ ಅಂತಿತ್ತು. ನಾನು SC/ST ಹಾಸ್ಟೆಲ್ ಓದಿದ್ದೀನಿ, ಇದೇ ದೇವನಹಳ್ಳಿಲಿ 5ನೇ ತರಗತಿಯಿಂದ 10ನೇ ತರಗತಿವರೆಗೂ. ಏನಿತ್ತು ನಮ್ಮ ಹಾಸ್ಟೆಲ್? ಈಗ ತಾಲೂಕು ಆಫೀಸ್ ಎದುರುಗಡೆ ನೌಕರ ಭವನ ಏನಿದೆ, ಆಶ್ರಮ ಶಾಲೆಗಳಲ್ಲಿ ಪರಿಶಿಷ್ಟ ಜಾತಿ ವಿದ್ಯಾರ್ಥಿಗಳ ಭತ್ಯಕ್ಕೆ 600 ರೂಪಾಯಿ ಇದ್ದಿದ್ದು 750 ರೂಪಾಯಿ, 850 ರೂಪಾಯಿ, ಮತ್ತೆ 1300 ಇದ್ದಿದ್ದು 1500 ರೂಪಾಯಿಗೆ, 1600 ರೂಪಾಯಿಗಳಿಗೆ ಸಿದ್ದರಾಮಯ್ಯ ಅವರ ಸರ್ಕಾರ ಇದ್ದಾಗ ಅವರ ವಿದ್ಯಾರ್ಥಿ ವೇತನದ ಭತ್ಯವನ್ನು ಹೆಚ್ಚಿಗೆ ಮಾಡಿ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಮಾಜಿ ಶಾಸಕ ವೆಂಕಟಸ್ವಾಮಿ ಮಾತನಾಡಿ, 18% to 23% ಮೀಸಲಾತಿ ಏರಿಸಿದ್ದು ಸಿದ್ದರಾಮಯ್ಯನವರು. ಬಿಜೆಪಿ ಸರ್ಕಾರ ಆಡಳಿತಕ್ಕೆ ಬಂದಾಗಿನಿಂದ ಒಂದು ಮನೆ ನಿವೇಶನ ನೀಡಿಲ್ಲ. ಬಿಜೆಪಿ ಸರ್ಕಾರದ ಸಾಧನೆ ಬಡವರ ಮೇಲೆ ದಿನನಿತ್ಯ ಬಳಕೆಯ ವಸ್ತುಗಳ ದುಬಾರಿ ಹೊರೆ ಹಾಕಿರುವುದು ಮತ್ತು ಕಳೆದ ಸರ್ಕಾರದಲ್ಲಿದ್ದ ಸಾಲದ ಮೊತ್ತಕ್ಕಿಂತ ದೇಶದ ಸಾಲ ದ್ವಿಗುಣಗೊಳಿಸಿರುವುದು ಎಂದು ಮಾಜಿ ಶಾಸಕ ಕೆ ವೆಂಕಟಸ್ವಾಮಿ ತಿಳಿಸಿದರು. ಅದರ ಜೊತೆಗೆ ನಾನು ಹೆಚ್ಚು ಧ್ವನಿಯನ್ನು ಕೊಡಕ್ಕೆ ಹೋಗಿಲ್ಲ. ಇವತ್ತು ಬಹಳ ಮುಖ್ಯವಾಗಿ ಎರಡು ವಿಚಾರಗಳನ್ನು ಕರೆದಿರುವಂಥ ಉದ್ದೇಶ ಒಂದೇನಪ್ಪ ಅಂದರೆ, ಪುನೀತ್ ರಾಜ್ಕುಮಾರ್ ದಿವಂಗತ ಪುನೀತ್ ರಾಜ್ಕುಮಾರ್ ಇರೋದ್ರಿಂದ ಸಂತಾಪ ಸೂಚನೆ ಮಾಡಬೇಕು. ಎರಡನೇದು ಸಿದ್ದರಾಮಯ್ಯ ಅವರ ಬಗ್ಗೆ, ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರ ಬಗ್ಗೆ ಬಿಜೆಪಿಯವರು ಮಾಡ್ತಾ ಇರೋಂಥ ಮಾತುಗಳನ್ನ ವಿರೋಧ ಮಾಡಬೇಕು ಅಂತ ಕರೆದಿರುವಂಥ ಉದ್ದೇಶ. ಮೊದಲನೇದಾಗಿ ಪುನೀತ್ ರಾಜ್ಕುಮಾರ್ ಅವರ ಬಗ್ಗೆ ನಾವು ಮಾತಾಡೋಕ್ಕೆ ಅದನ್ನೇ ಇಲ್ಲ, ಯಾಕಂದ್ರೆ ನಿಮಗೆಲ್ಲ ಗೊತ್ತಿದೆ ಇವತ್ತು ಅವರು ಬದುಕಿದ್ದು 46 ವರ್ಷ. ಬಹುಶಃ ನಿಜವಾಗ್ಲೂ ಹುಟ್ಟು ಸಾವು ಖಚಿತ, ಯಾವಾಗ ಹುಟ್ಟಿವೋ ಯಾವಾಗ ಸಾಯ್ತೀವೋ ಗೊತ್ತಿಲ್ಲ. ಆದರೆ ಈ ದೇಶಕ್ಕೆ ಏನು ಕೊಡುಗೆ ಕೊಟ್ಟಿವಿ ಅನ್ನೋದು ಭಾಳ ಮುಖ್ಯ ಆಗ್ತದೆ. ಪುನೀತ್ ರಾಜ್ಕುಮಾರ್ 46 ವರ್ಷ ಬದುಕಿದ್ದು, ಬಹುಶಃ ಬಾಲ್ಯ ಜೀವನ 15-20 ವರ್ಷ ಕಲಿತೀವಿ, ಅದರಲ್ಲಿ ಏನು ನಾವು ಸಂಪಾದನೆ ಮಾಡೋಕ್ಕಾಗಲ್ಲ. ಆದರೆ 26 ವರ್ಷ ಬದುಕಿದ್ದಷ್ಟೇ ಅವರು. ಆ 26 ವರ್ಷದಲ್ಲಿ ಸಾಧನೆ ಅವ್ರು ಹೆಂಗಿದೆಯಪ್ಪ ಅಂದರೆ, ನಮಗೆ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂಥ ಗಾಂಧೀಜಿಯವರು ಸತ್ತಾಗ ಜನ ಬಂದಿರೋದು ಬಿಟ್ಟರೆ, ಇವತ್ತು ಮೊನ್ನೆ ನಮ್ಮ ಪುನೀತ್ ರಾಜ್ಕುಮಾರ್ ಸತ್ತಂಥ ದಿವಸ ಬಂದಿದ್ದು 7 ದಿವಸದಲ್ಲಿ 30 ಲಕ್ಷ ಜನ. ತಾವು ಯೋಚನೆ ಮಾಡ್ಕೊಳ್ಳಿ, ನಾವು ಯಾವಾಗ ಇರ್ತೀವಿ ಯಾವಾಗ ಹೋಗ್ತೀವಿ ಗೊತ್ತಿಲ್ಲ. ಆದರೆ ಈ ದೇಶಕ್ಕೆ, ಈ ನಾಡಿಗೆ, ನಮ್ಮ ಗ್ರಾಮಕ್ಕೆ ಏನು ಕೊಡುಗೆ ಕೊಡ್ತೀವಿ ಅನ್ನೋದು ಭಾಳ ಮುಖ್ಯ. ಇವತ್ತು ಅವ್ರ ಬಗ್ಗೆ ಅವ್ರು ಇದ್ದಾಗ ನಮಗೂ ಗೊತ್ತಿರಲಿಲ್ಲ ಅವ್ರು ಕೊಟ್ಟಂಥ ಕೊಡುಗೆಗಳು, ಅನಾಥ ಆಶ್ರಮಕ್ಕೆ, ವೃದ್ಧಾಶ್ರಮಕ್ಕೆ, ಮಕ್ಕಳಿಗೆ, ಬಡ ಮಕ್ಕಳಿಗೆ ಅವ್ರು ಕೊಟ್ಟಂಥ ದಾನ ಧರ್ಮ ಇವತ್ತು ಈ ಮಟ್ಟಕ್ಕೆ ಬೆಳೆದಿದೆ. ಆದ್ದರಿಂದ ಅವ್ರ ಬಗ್ಗೆ ನಾನು ಹೆಚ್ಚು ಮಾತಾಡೋಕ್ಕೆ ಹೋಗೋಲ್ಲ. ಅವ್ರದ್ದು ಕುಟುಂಬಕ್ಕೆ ದೇವರು ಹೆಚ್ಚು ಧೈರ್ಯವನ್ನು ಕೊಡಲಿ, ಅವ್ರು ಮಾಡಿದಂಥ ಕಾರ್ಯಕ್ರಮಗಳನ್ನ ಮುಂದುವರಿಸ್ಕೊಂಡು ಹೋಗಲಿ ಅಂತ ದೇವರು ಮಾತಾಡ್ತಾ ಇರೋದನ್ನ ನಮ್ಮ ಶಾಸಕರು ಹೇಳಿದ್ದಾರೆ. ಇವತ್ತು ನಿಮ್ದು ಇನ್ನೂ ಒಂದು ಗೊತ್ತಿರಲಿ, ಏನು ವಿಧಾನಸಭೆ ಬಜೆಟ್ ಅಲ್ಲಿ. ಪತ್ರಿಕಾಗೋಷ್ಠಿಯಲ್ಲಿ ಮಾಜಿ ಶಾಸಕ ವೆಂಕಟಸ್ವಾಮಿನವರು, ಜಿಲ್ಲಾ ಪಂಚಾಯತಿ ಮಾಜಿ ಉಪಾಧ್ಯಕ್ಷೆ ಅನಂತಕುಮಾರಿ, ತಾಲೂಕು ಪಂಚಾಯತಿ ಮಾಜಿ ಅಧ್ಯಕ್ಷ ನಾರಾಯಣಸ್ವಾಮಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಕಾಂಗ್ರೆಸ್ ಪರಿಶಿಷ್ಟ ವಿಭಾಗದ ಅಧ್ಯಕ್ಷ ಚೌಡಪ್ಪನಹಳ್ಳಿ ಲೋಕೇಶ್ ಮತ್ತಿತರರು ಇದ್ದರು. ಡಿಸಿ ಶಂಕರ್, ಅಮೋಘ್ ಟಿವಿ, ದೇವನಹಳ್ಳಿ. ಗುಡಿಬಂಡೆಯ ಟಿಪ್ಪು ಆಟೋ ಚಾಲಕರ ವತಿಯಿಂದ ರಸ್ತೆಯ ಉಬ್ಬುಗಳಿಗೆ ತಮ್ಮ ಸ್ವಂತ ಹಣದಿಂದ ಬಣ್ಣ ಖರೀದಿಸಿ ಹಚ್ಚುವುದರ ಮೂಲಕ ಮಾನವೀಯತೆ ಮೆರೆದಿದ್ದಾರೆ. ಈ ಕುರಿತಾದ ಸ್ಟೋರಿ ಇಲ್ಲಿದೆ ನೋಡಿ. ಗುಡಿಬಂಡೆ ಪಟ್ಟಣದ ಮುಖ್ಯ ರಸ್ತೆ ಅಗಲೀಕರಣದ ನಂತರ ಹೊಸದಾಗಿ ಡಬಲ್ ರೋಡ್ ನಿರ್ಮಿಸಲಾಯಿತು. ವಾಹನ ಚಾಲಕರ ವೇಗವನ್ನು ನಿಯಂತ್ರಿಸಲು ಅಲ್ಲಲ್ಲಿ ರಸ್ತೆ ಉಬ್ಬುಗಳನ್ನ ಸಹ ಹಾಕಲಾಯಿತು. ಆದರೆ ರಸ್ತೆ ಉಬ್ಬುಗಳಿಗೆ ಬಿಳಿ ಬಣ್ಣ ಹಾಕುವುದನ್ನ ಮರೆತರು. ಇದರ ಪರಿಣಾಮವಾಗಿ ರಾತ್ರಿ ಸಮಯದಲ್ಲಿಯೂ ರಸ್ತೆ ಉಬ್ಬುಗಳ ಇರುವಿಕೆ ತಿಳಿಯದೆ ವೇಗವಾಗಿ ಬರುವ ಅನೇಕ ವಾಹನಗಳ ಸವಾರರು ಅಪಘಾತಕ್ಕೀಡಾಗುವ ಸರದಿಯೂ ಹೆಚ್ಚಾಯಿತು. ಎಲ್ಲರಿಗೂ ನಮಸ್ಕಾರ ಸರ್. ಇವತ್ತು ನಾವು ಆಟೋ ಸ್ಟ್ಯಾಂಡಲ್ಲಿ ಎಲ್ಲ ಸೇರಿ, ಯಾಕಂದರೆ ಒಳ್ಳೆ ಕೆಲಸ ಮಾಡಿದ್ದೀವಿ, ಆಕ್ಸಿಡೆಂಟ್ ಆಗ್ತಾಯಿತ್ತು, ಹಂಸ ಹತ್ರ ಮಾರ್ಕ್ ಇರಲಿಲ್ಲ, ಅವರು
ಫಾಸ್ಟ್ ಬಂದುಬಿಡ್ತಾರೆ, ಅವ್ರಿಗೆ ಗೊತ್ತಾಗಲ್ಲ, ಹೊಸವ್ರು ಬರ್ತಾರೆ ಪಾಪ ಅವ್ರಿಗೆ ಗೊತ್ತಾಗಲ್ಲ. ಯಾಕಂದರೆ ಆಟೋರೆಲ್ಲ ಸೇರಿ ಪಾಪ ಡ್ರೈವರ್ಗೆಲ್ಲ ಸೇರಿ ಅವ್ರು ಮಾರ್ಕ್ ಒಂದು ಹಾಕಿದ್ದಾರೆ, ಒಳ್ಳೆ ಕೆಲಸ ಮಾಡಿದ್ದಾರೆ ನಮಗೆ ಎಲ್ಲ ಸೇರಿ, ಆಟೋ ಅವರು ಡ್ರೈವರ್ಗಳಿಗೆ ಎಲ್ಲ ಸೇರಿ ಪಾಪ ಅವ್ರಿಗೆ ನಾವು ಸಹಕಾರ ಕೊಡಿ. ಯಾಕಂದರೆ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ ಅವರು. ಯಾಕಂದರೆ ಇವತ್ತು ಮೊನ್ನೆ ಎಲ್ಲ ಆಕ್ಸಿಡೆಂಟ್ ಆಯಿತು, ಯಾರೂ ನೋಡಲಿಲ್ಲ. ಅದಕ್ಕೋಸ್ಕರ ಆಟೋರು ಏನು ಮಾಡಿದ್ದಾರೆ ಪಾಪ, ಯಾಕೆ ನಾವು ಸುಮ್ಮನೆ ಇರಬೇಕು, ನಾವು ಇದೆಲ್ಲ ಹಾಕೋಣ, ಮಾರ್ಕ್ ಹಾಕೋಣ, ಒಳ್ಳೆ ಕೆಲಸ ಮಾಡೋಣ ಅಂತ ಇಷ್ಟು ಮಾಡಿದ್ದಾರೆ ಸರ್ ಒಳ್ಳೆ ಡ್ರೈವರ್ಗಳೆಲ್ಲ. ಅವ್ರಿಗೆ ನಿಮ್ಮಿಂದ ಇದು ಕೊಡಿ ಸರ್, ಯಾಕಂದರೆ ಅವರು ಒಳ್ಳೆ ಕೆಲಸ ಅವ್ರ ಹತ್ರ ನಾವು ಕೆಲಸ ಮಾಡೋಣ, ಅವ್ರಿಗೆ ಏನು ಬೇಕು ನಾವು ಸಹಾಯ ಮಾಡ್ತೀವಿ ಸರ್. ಮೊನ್ನೆ 4ನೇ ತಾರೀಕಿನಂದು ರಾತ್ರಿ ವೇಗವಾಗಿ ಬಂದ ಸವಾರರೊಬ್ಬರಿಗೆ ರಸ್ತೆ ಉಬ್ಬು ಇರುವುದು ತಿಳಿಯದೆ ಹೋದ ಕಾರಣ ಅಪಘಾತವಾಗಿ ಸವಾರ ಸ್ಥಳದಲ್ಲೇ ಮೃತಪಟ್ಟ ದುರ್ಘಟನೆ ನಡೆಯಿತು. ಇದರಿಂದ ನೊಂದ ಟಿಪ್ಪು ಆಟೋ ಚಾಲಕರ ಸಂಘದ ಸದಸ್ಯರು ಸ್ವಂತ ಹಣದಿಂದ ಬಣ್ಣ ಖರೀದಿಸಿ ಹಚ್ಚುವುದರ ಮೂಲಕ ಸಂದೇಶ ನೀಡಿದರು. ಈ ಸಮಯದಲ್ಲಿ ಮಾತನಾಡಿದ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಬಾಲಾಜಿ ಮಾತನಾಡಿ, ಸಂಬಂಧಿಸಿದ ಇಲಾಖೆಗೆ ಅನೇಕ ಬಾರಿ ತಿಳಿಸಿದರೂ ರಸ್ತೆ ಉಬ್ಬುಗಳಿಗೆ ಬಿಳಿ ಬಣ್ಣ ಹಾಕುವುದನ್ನು ನಿರ್ಲಕ್ಷ್ಯ ತೋರಿದ್ದಾರೆ. ಇವರ ಬೇಜವಾಬ್ದಾರಿತನದಿಂದಾಗಿ ಅನೇಕ ಜನ ಅಪಘಾತಕ್ಕೀಡಾಗಿದ್ದಾರೆ. ಇದು ಆಟೋ ಚಾಲಕರ ಸಂಘದಿಂದ ನಡೆಯುತ್ತಿರುವ ಈ ಕಾರ್ಯ ಶ್ಲಾಘನೀಯ, ಇನ್ನಾದರೂ ಸರ್ಕಾರ ಕಣ್ ತೆರೆಯಬೇಕು ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇವತ್ತು ನಮ್ಮ ಗುಡುಬಂಡೆ ಪಟ್ಟಣದ ರಾಜಬೀದಿಯಲ್ಲಿ ಈ ಹಿಂದೆ 2 ದಿವಸದ ಹಿಂದೆ ಒಬ್ಬ ಯುವಕ ಇಲ್ಲಿ ಆಕ್ಸಿಡೆಂಟ್ ಆಗಿ ಈ ಹಂಪು ಮಾಡುವಾಗ ಗೊತ್ತಿಲ್ಲದಿರ ಪ್ರಾಣವನ್ನು ಬಿಟ್ಟಿದ್ದಾನೆ. ಈಗ ನಮ್ಮ ಆಟೋ ಚಾಲಕರು, ಗುಡುಬಂಡೆ ಪಟ್ಟಣದಲ್ಲಿರ್ತಕ್ಕಂಥ ಆಟೋ ಚಾಲಕರು ಎಲ್ಲರೂ ಸೇರಿಕೊಂಡು ಈ ಹಂಪುಗಳಿಗೆ ಈ ಪಟ್ಟಿ ಆಗ್ತಾ ಇರ್ತಕ್ಕಂಥದ್ದು ಭಾಳ ಉತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮ ಸರ್ಕಾರದ ರೀತಿಯಲ್ಲಿ ಮಾಡಬೇಕಾಗಿರ್ತಕ್ಕಂಥದ್ದು. ರಸ್ತೆ ಯಾರು ಹಾಕಿದ್ರೋ ಅವರು ಈ ಲೈಟ್ಗಳು ಹಾಕಿರ್ತಕ್ಕಂಥದ್ದು, ಈ ಜೀಬ್ರಾ ಪಟ್ಟಿ ಹಾಕ್ತಕ್ಕಂಥದ್ದು ಮುಂದೆ ಪ್ರಯಾಣ ಮಾಡ್ತಕ್ಕಂಥವ್ರಿಗೆ ಅನುಕೂಲ ಮಾಡೋ ರೀತಿಯಲ್ಲಿ ಮಾಡಬೇಕಾಯಿತು. ಆದರೆ ಅವರು ನಿಷ್ಕ್ರಿಯ ಆಗಿರೋದ್ರಿಂದ ಆಟೋ ಚಾಲಕರೇ ಅವ್ರ ಸ್ವಂತ ದುಡ್ಡಿನಿಂದನೇ ಮಾನವೀಯತೆಯಿಂದ ಅವರೇ ಹಾಕ್ತಾಯಿದ್ದಾರೆ. ಅವರಿಗೆ ಈ ಗುಡಬಂಡೆ ಪಟ್ಟಣ ಸಾರ್ವಜನಿಕರ ಪರವಾಗಿ ಅನಂತ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಮುಂದೆ ಆದರೂ ಈ ಸರ್ಕಾರ ಈ ರೀತಿ ಪ್ರಾಣಗಳಿಗೆ ಅಪಾಯ ಆಗದಿರ ಇರ್ತಕ್ಕಂಥದ್ದು ನೋಡ್ಕೋಬೇಕು ಅಂತಕ್ಕಂಥದ್ದನ್ನು ನಾನು ಈ ಸಮಯದಲ್ಲಿ ಹೇಳ್ತಕ್ಕೆ ಬಯಸ್ತಾ ಇದ್ದೀನಿ. ಮತ್ತು ಸರ್ಕಾರ ಈ ಯಾವುದೇ ಪ್ರಾಣ ಹೋಗೋವರೆಗೂ ಈ ಮುನ್ನೆ ಎಚ್ಚರಿಕೆ ತಗೊಳ್ಳಲ್ಲ. ನಮ್ಮ ಸರ್ಕಾರ ಇಲ್ಲಿರ್ತಕ್ಕಂಥ ಪಟ್ಟ ಪಂಚಾಯತಿ ಆಗ್ಬೋದು, ಈ ರಸ್ತೆ ಮಾಡಿರ್ತಕ್ಕಂಥ ಕಾಮಗಾರಿ ಮಾಡಿರ್ತಕ್ಕಂಥವ್ರು ಸಂಬಂಧಪಟ್ಟಿರೋ ಆಗಿರ್ಬೋದು, ಪ್ರಾಣ ಹೋದರೆ ಮಾತ್ರ ಮಾಡೋಕ್ಕೆ ಸಿದ್ಧ ಆಗಿರ್ತೇವೆ. ಪ್ರಾಣ ಹೋಗೋರ್ಗೆ ಯಾರೂ ಮಾಡಲ್ಲ. ಆ ಸರ್ಕಾರ ಮಾಡದೇ ಇರೋ ಕೆಲಸ ನಮ್ಮ ಆಟೋ ಚಾಲಕರು, ಆಟೋ ಚಾಲಕರ ಸಂಘದವರು ಮಾಡ್ತಾ ಇರ್ತಕ್ಕಂಥ ಕೆಲಸಕ್ಕೆ ನಮ್ಮ ಎಲ್ಲ ಮಿತ್ರರು ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀವಿ. ಅವ್ರಿಗೆ ಇನ್ನೂ ಮುಂದೆ ದೇವರು ಒಳ್ಳೇದು ಮಾಡಲಿ ಅಂತ ಈ ಸಮಯದಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ವಿರಾಜಶೇಖರ್, ಅಮೋಘ್ ಟಿವಿ, ಗುಡಿಬಂಡೆ. ಪ್ರಸಿದ್ಧ ಹೆಸರಾಂತ ಸಂಸ್ಥೆಯಾದ ಜೀನಿ ತನ್ನ ಡಿಸ್ಟ್ರಿಬ್ಯೂಟರ್ಸ್ಗಳ ಹಾಗೂ ಸಿಬ್ಬಂದಿಗಳ ಆಶ್ರಯದೊಂದಿಗೆ ಶಿರಾ ತಾಲೂಕಿನ ಯರಗುಡೆ ಗ್ರಾಮದಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಣೆ ಮಾಡಿತ್ತು. ಈ ವೇಳೆ ಮಕ್ಕಳ ಸೇರಿ ಹಿಟ್ಟನ್ನು ಬಿಡುಗಡೆಗೊಳಿಸಲಾಯಿತು. ಇನ್ನು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾಜಿ ಶಾಸಕ ಟಿಬಿ ಜಯಚಂದ್ರರವರು ಮಾತನಾಡುತ್ತಾ ದಿಲೀಪ್ ಅವರ ಪ್ರಾಜೆಕ್ಟ್ಗಳನ್ನು ವಿಶ್ವಮಟ್ಟಕ್ಕೆ ರಫ್ತು ಮಾಡಿಸುವ ಭರವಸೆ ನೀಡಿದ್ದರು. ಕಳೆದ 8-10 ವರ್ಷಗಳ ಹಿಂದೆ ದಿಲೀಪ್ ಅವರ ಕ್ರಿಯಾಶೀಲತೆ ನೋಡಿ ಜಯಚಂದ್ರ ಅವರು ಸಹೋದ್ಯೋಗಿ ಸಚಿವರಾಗಿದ್ದ ಎಚ್ಕೆ ಪಾಟೀಲ್ರವರ ಜೊತೆ ಮಾತುಕತೆ ವ್ಯವಸ್ಥೆ ಮಾಡಿದ್ದರಂತೆ. ಈ ಸಂದರ್ಭದಲ್ಲಿ ಸಾಂಪ್ರದಾಯಿಕ ಆಹಾರ ಎಷ್ಟು ಮುಖ್ಯ ಎಂಬುದನ್ನು ಅರಿಯಬೇಕು, ನಮ್ಮ ಆರೋಗ್ಯವನ್ನು ಕಾಪಾಡಲು ಎಷ್ಟು ಸಹಕಾರಿ ಅಂತ ಮಾಜಿ ಸಚಿವ ಟಿಬಿ ಜಯಚಂದ್ರ ವಿವರಿಸಿದರು. ನಮ್ಮ ತಾತ ಮುತ್ತಾತರ ಕಾಲದಲ್ಲಿ ಈ ಬಿಪಿ, ಶುಗರ್, ಗ್ಯಾಸ್ಟ್ರಿಕ್ ಸಮಸ್ಯೆಗಳೇ ಇರಲಿಲ್ಲ. ಯಾಕಂದ್ರೆ ನಾವು ತಿನ್ನುವ ಆಹಾರವೇ ಔಷಧವಾಗಿತ್ತು. ಇದೀಗ ಬೇಸಾಯದಲ್ಲಿ ರಸಗೊಬ್ಬರ ಹಾಗೂ ಕೀಟನಾಶಕಗಳ ಬಳಕೆ ಆಹಾರವನ್ನ ವಿಷವಾಗುವಂತೆ ಮಾಡಿದೆ. ಈ ನಡುವೆ ಸಾಂಪ್ರದಾಯಿಕ ಪದ್ಧತಿಯಲ್ಲೇ ಸಿರಿಧಾನ್ಯಗಳು ಸೇರಿ 24 ಧಾನ್ಯಗಳನ್ನ ಮಣ್ಣಿನ ಮಡಿಕೆಯಲ್ಲಿ ಹುರಿದು ತಯಾರಿಸಿದ ಜೀನಿ ಒಂದೇ ತಿಂಗಳಲ್ಲಿ ಹಲವು ಆರೋಗ್ಯದ ಸಮಸ್ಯೆಗೆ ರಾಮಬಾಣವಾಗಿ ಇಡೀ ರಾಜ್ಯದಾದ್ಯಂತ ಮನೆ ಮಾತಾಗಿದೆ. 2 ವರ್ಷದಿಂದ 12 ವರ್ಷವರೆಗಿನ ಮಕ್ಕಳಿಗೆ ಜೂನಿಯರ್ ಜೀನಿ ಎನರ್ಜಿ ತುಂಬುವ ಆಹಾರವಾಗಿ ಮಕ್ಕಳಿಗೂ ಇಷ್ಟವಾಗಿದೆ. ಹೆಚ್ಚು ಪ್ರಮಾಣದಲ್ಲಿ ರಾಗಿ ಭಂಡಾರವನ್ನ ಒಳಗೊಂಡ ಈ ಜೀನಿ ಸೇರಿಹಿಟ್ಟು ಕಂದಮ್ಮಗಳಿಗೆ ಸಾಂಪ್ರದಾಯಿಕ ಆಹಾರ ಕೊಡಲು ಬಯಸುವ ಪೋಷಕರಿಗೆ ಅನುಕೂಲವಾಗಲಿದೆ ಎಂಬುದನ್ನ ದಿಲೀಪ್ ರವರು ತಿಳಿಸಿದರು. ಒಂದು ದೊಡ್ಡ ದೊಡ್ಡ ಮಲ್ಟಿನ್ಯಾಷನ್ ಕಂಪನಿಗಳು ನಾವೆಲ್ಲಾದ್ರೂ ಹೋದ್ರೆ ನೀನ್ ಏನ್ ಕೆಲಸ ಮಾಡ್ತಿದ್ದೆ ಅಂದ್ರೆ ಕಂಪನಿ ಹೆಸರು ಹೇಳ್ತಾರೆ, ಆದ್ರೆ ಬೇರೆ ಏನು ಹೇಳಲ್ಲ. ಕಂಪನಿ ಹೆಸರು ಯಾವ್ದು ಅಂತ ಅಂದ್ರೆ ಇಂಥ ಕಂಪನಿ ಕೆಲಸ ಮಾಡ್ತಿದ್ದೆ ಅಂತಾರೆ. ಆದ್ರೆ ನಮ್ ಡಿಸ್ಟ್ರಿಬ್ಯೂಟರ್ ಬಯಲ್ಲಿ ಕೇಳಿ ಒಂದೇ ಮಾತಾಡ್ತಾರೆ, ಜೀನಿ ಅಂದ್ರೆ ಅದು ನನ್ನ ಕಂಪನಿ ಅಂತಾರೆ. ಇದನ್ನ ನನ್ನ ಕಂಪನಿ ಅಂತಕೊಂಡು ಇಷ್ಟು ದೊಡ್ಡ ಮಟ್ಟದಕ್ಕೆ ಬೆಳೆಸೋದಕ್ಕೆ ಕಾರಣ ಇವ ದೊಡ್ಡ ಪಿಲ್ಲರ್ಗಳು. ಇವ್ರಿಗೆಲ್ಲ ಇನ್ನೊಂದ್ಸರಿ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ
ಹೌದು, ಒಟ್ಟಾರೆ ಗ್ರಾಮೀಣ ಭಾಗದ ಪ್ರತಿಭೆ ಜಿನಿ ದಿಲೀಪ್ ಅವರ ಬಹುರಾಷ್ಟ್ರೀಯ ಕಂಪನಿಗಳಿಗೆ ಸೆಡ್ಡು ಹೊಡೆದು ಹಳ್ಳಿಗಳಿಗೆ 400 ಮಂದಿಗೆ ಉದ್ಯೋಗ ನೀಡಿ ಇದೀಗ ಜನರ ಆರೋಗ್ಯದ ದೃಷ್ಟಿಯಿಂದ ಹೊಸ ಹೊಸ ಆಹಾರ ಉತ್ಪನ್ನಗಳನ್ನು ಬಿಡುಗಡೆ ಮಾಡುತ್ತಿರುವುದು ಸಾಧನೆಯೇ ಸರಿ. ದಿಲೀಪ್ ಅವರ ಈ ಕಾರ್ಯಕ್ಕೆ ಎಲ್ಲರೂ ಶುಭ ಹಾರೈಸೋಣ. ಅಮೋಘ್ ಟಿವಿ ತುಮಕೂರು. ಇದಿಷ್ಟು ಈ ಹೊತ್ತಿನ ಸುದ್ದಿಗಳು. ನೋಡ್ತಾ ಇರಿ ಅಮೋಘ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.